ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ದಶರಥ ಕೆಟಿ, ಸಹಾಯಕ ಪ್ರಾಧ್ಯಾಪಕರು, ಅರ್ಥಶಾಸ್ತ್ರ ವಿಭಾಗ, ಕಾಲೇಜು ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ. ನಾನು ಈ ದಿನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂತಹ ವಿಷಯ, ಏಕಕಾಲಿಕ ಸಮೀಕರಣ ಬಿಡಿಸುವ ಕ್ರಮದ ಮೂಲಕ ಪೂರೈಕೆ ಬಿಂಬಕದ ರಚನೆ, ಸಪ್ಲೈ ಫಂಕ್ಷನ್ ಕನ್ಸ್ಟ್ರಕ್ಷನ್ ಥ್ರೂ ಸೈಮಲ್ಟೇನಿಯಸ್ ಈಕ್ವೇಶನ್. ಪೂರೈಕೆ ಬಿಂಬಕದ ರಚನೆ ಬಗ್ಗೆ ತಿಳಿಸೋದಕ್ಕೂ ಮೊದಲು ಕೆಲವು ವಿಚಾರಗಳನ್ನ ತಿಳ್ಕೋಬೇಕಾಗಿರೋದು ಅತ್ಯಂತ ಅಗತ್ಯವಾಗಿದೆ. ಅದರಲ್ಲಿ ಮುಖ್ಯವಾಗಿ ಈ ಪೂರೈಕೆ ಬಿಂಬಕದ ರಚನೆ ಕೇವಲ ಪೂರೈಕೆ ನಿಯಮವನ್ನ ಆಧಾರವಾಗಿಟ್ಟುಕೊಂಡು ರಚಿಸ್ತಾ ಇರುವಂತಹ ಪೂರೈಕೆ ಬಿಂಬಕದ ರಚನೆಯಾಗಿರುತ್ತೆ. ಹಾಗಾಗಿ ಇದು ಪೂರೈಕೆ ನಿಯಮದ ಅಪವಾದಕ್ಕೆ ಇದು ಅನ್ವಯಿಸಲ್ಲ. ಪೂರೈಕೆ ಬಿಂಬಕದ ರಚನೆಯನ್ನ ತಿಳ್ಕೊಳ್ಳೋದಕ್ಕೂ ಮೊದಲು ನಾವು ಪೂರೈಕೆ ಅಂದ್ರೆ ಏನು, ಪೂರೈಕೆ ನಿಯಮ ಏನನ್ನ ಹೇಳುತ್ತೆ, ಅದರ ಜೊತೆಗೆ ಪೂರೈಕೆ ನಿಯಮದ ಅಪವಾದಗಳು ಏನಿದೆ ಅನ್ನೋದನ್ನ ತಿಳ್ಕೋಬೇಕಾದದ್ದು ಅತ್ಯಂತ ಅಗತ್ಯ. ಅದರಲ್ಲಿ ಮೊದಲನೇದು, ಪೂರೈಕೆ ಅಂದ್ರೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಒಂದು ನಿರ್ದಿಷ್ಟ ಬೆಲೆಯಲ್ಲಿ ಮಾರುಕಟ್ಟೆಗೆ ಮಾರಾಟ ಮಾಡಲು ತರುವಂತಹ ಸರಕು ಮತ್ತು ಸೇವೆಗಳ ಪ್ರಮಾಣಕ್ಕೆ ನಾವು ಪೂರೈಕೆ ಅಂತ ಕರಿತೀವಿ. ಎರಡನೇದಾಗಿ ಪೂರೈಕೆ ನಿಯಮ ಏನನ್ನ ಹೇಳುತ್ತೆ ಅಂದ್ರೆ, ಇತರ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ ಬೆಲೆ ಹೆಚ್ಚಿದ್ರೆ ಪೂರೈಕೆ ಹೆಚ್ಚುತ್ತೆ, ಬೆಲೆ ಕಡಿಮೆ ಆದ್ರೆ ಪೂರೈಕೆ ಕಡಿಮೆ ಆಗುತ್ತೆ ಅಂತ. ಅಂದ್ರೆ ಇದರ ಅರ್ಥ, ಬೆಲೆ ಹೆಚ್ಚಾದಂತ ಸಂದರ್ಭದಲ್ಲಿ ಉತ್ಪಾದಕನಿಗೆ ಬರುವಂತ ಲಾಭದ ಪ್ರಮಾಣ ಜಾಸ್ತಿ ಆಗುತ್ತೆ, ಅದಕ್ಕೆ ಅವನು ಪೂರೈಕೆ ಪ್ರಮಾಣವನ್ನ ಹೆಚ್ಚು ಮಾಡ್ತಾನೆ. ಬೆಲೆ ಕಡಿಮೆ ಆದಂತ ಸಂದರ್ಭದಲ್ಲಿ ಉತ್ಪಾದಕನಿಗೆ ಬರುವಂತಹ ಲಾಭದ ಪ್ರಮಾಣ ಕಡಿಮೆ ಆಗುತ್ತೆ, ಹಂಗಾಗಿ ಅವನು ಪೂರೈಕೆಯನ್ನ ಕಡಿಮೆ ಮಾಡ್ತಾನೆ ಅನ್ನೋದು ಇದರ ಅರ್ಥ. ನೆಕ್ಸ್ಟ್ ಮುಂದುವರೆದು ಪೂರೈಕೆ ನಿಯಮದ ಅಪವಾದ ಏನನ್ನ ಹೇಳುತ್ತೆ ಅಂದ್ರೆ, ಬೆಲೆಗಳು ಹೆಚ್ಚಾದಂತ ಸಂದರ್ಭದಲ್ಲಿ ಪೂರೈಕೆ ಹೆಚ್ಚುವುದರ ಬದಲು ಕಡಿಮೆ ಆಗುತ್ತೆ. ಕಾರಣ, ಬೆಲೆ ಭವಿಷ್ಯದಲ್ಲಿ ಮುಂದೆ ಇನ್ನೂ ಹೆಚ್ಚಬಹುದು ಅನ್ನೋ ದೃಷ್ಟಿಯನ್ನ ಇಟ್ಕೊಂಡು ಉತ್ಪಾದಕರು ಕೃತಕ ಭಾವವನ್ನ ಸೃಷ್ಟಿ ಮಾಡ್ತಾರೆ. ಬೆಲೆ ಹೆಚ್ಚಾಗ್ತಾ ಇರುವಂತ ಸನ್ನಿವೇಶದಲ್ಲಿ ಉತ್ಪಾದಕರು ಹೆಚ್ಚು ಪೂರೈಕೆಯನ್ನ ಮಾಡೋದ್ರ ಬದಲು ಕಡಿಮೆ ಪೂರೈಕೆಯನ್ನ ಮಾಡ್ತಾರೆ ಅಂತ ಇದು ಹೇಳುತ್ತೆ. ಇನ್ನು ಮುಂದುವರೆದು, ಬೆಲೆಗಳು ಕಡಿಮೆ ಆದಂತಹ ಸನ್ನಿವೇಶದಲ್ಲಿ ಪೂರೈಕೆ ಏನಾಗುತ್ತೆ ಅಂದ್ರೆ ಹೆಚ್ಚಾಗುತ್ತೆ. ಕಾರಣ ಇಷ್ಟೇ, ಬೆಲೆಗಳು ನಿರಂತರವಾಗಿ ಕಡಿಮೆ ಆದ್ರೆ ಉತ್ಪಾದಕರಿಗೆ ತುಂಬಾ ಲಾಸಸ್ ಆಗುತ್ತೆ ಅಂತ ಉತ್ಪಾದಕ ಏನಂತ ನಿರ್ಧಾರ ಮಾಡ್ತಾರೆ ಅಂದ್ರೆ, ಬೆಲೆ ಕಡಿಮೆ ಆಗೋದಕ್ಕಿಂತ ಮುಂಚೆನೆ ಕಡಿಮೆ ಇರುವಂತ ಬೆಲೆಯಲ್ಲೇ ಹೆಚ್ಚು ಮಾರಾಟ ಮಾಡ್ಬಿಡೋಣ ಅಂತ ಪೂರೈಕೆನ ಜಾಸ್ತಿ ಮಾಡ್ಬಿಡ್ತಾರೆ. ಆಗ ಪೂರೈಕೆ ನಿಯಮ ಏನಿದೆ, ಆ ಪೂರೈಕೆ ನಿಯಮ ಏನಾಗುತ್ತೆ ಅಂದ್ರೆ ತಪ್ಪಾಗ್ಬಿಡುತ್ತೆ. ಇದು ಪೂರೈಕೆ ನಿಯಮದ ಅಪವಾದ. ನಾನು ಈಗ ತಿಳಿಸ್ತಾ ಇರುವಂತದ್ದು, ಪೂರೈಕೆ ಬಿಂಬಕದ ರಚನೆ ಕೇವಲ ಪೂರೈಕೆ ನಿಯಮದ ಆಧಾರದ ಮೇಲೆ ರಚಿಸ್ತಾ ಇರುವಂತಹ ಪೂರೈಕೆ ಬಿಂಬಕದ ರಚನೆಯಾಗಿರುತ್ತೆ. ಈಗ ಪೂರೈಕೆ ಬಿಂಬಕದ ರಚನೆಯನ್ನ ಮಾಡೋದಕ್ಕೆ ಏಕಕಾಲಿಕ ಸಮೀಕರಣದ ಮೂಲಕ ನಾವು ಪೂರೈಕೆ ಬಿಂಬಕವನ್ನ ರಚಿಸ್ತಾ ಇರೋದ್ರಿಂದ ನಮ್ಗೆ ಸರಳ ರೇಖಾ ಬಿಂಬಕದ ಸಾರ್ವತ್ರಿಕ ಸಮೀಕರಣ ಅತ್ಯಂತ ಅಗತ್ಯವಾಗಿರುತ್ತೆ. ಇಲ್ಲಿ ಸರಳ ರೇಖಾ ಬಿಂಬಕ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಬೇಕಾಗಿರೋದು ಅತ್ಯಂತ ಅಗತ್ಯ. ಸರಳ ರೇಖಾ ಬಿಂಬಕ ಅಂದ್ರೆ ಬಿಂಬಕದಲ್ಲಿರುವಂತ ಛಲಗಳ ನಡುವಿನ ಸಂಬಂಧವನ್ನ, ಬಿಂಬಕದಲ್ಲಿರುವ ಛಲಗಳ ನಡುವಿನ ಸಂಬಂಧ ಅಂದ್ರೆ ಇಲ್ಲಿ ಯಾವ ಛಲಗಳು, ಸ್ವತಂತ್ರ ಛಲ ಮತ್ತೆ ಅವಲಂಬಿ ಛಲ. ಈ ಬಿಂಬಕದಲ್ಲಿ ಸ್ವತಂತ್ರ ಛಲ ಯಾವ್ದಾಗಿರುತ್ತೆ, ಬೆಲೆ ಆಗಿರುತ್ತೆ. ಅವಲಂಬಿ ಛಲ ಯಾವ್ದಾಗಿರುತ್ತೆ, ಪೂರೈಕೆ ಆಗಿರುತ್ತೆ. ಸ್ವತಂತ್ರ ಛಲ ಮತ್ತೆ ಅವಲಂಬಿ ಛಲಗಳ ನಡುವಿನ ಸಂಬಂಧವನ್ನ ಅಂದ್ರೆ ಪೂರೈಕೆ ಮತ್ತು ಬೆಲೆಯ ನಡುವಿನ ಸಂಬಂಧವನ್ನ ರೇಖಾಚಿತ್ರದಲ್ಲಿ ಮೂಡಿಸಿದಂತ ಸಂದರ್ಭದಲ್ಲಿ ಅದು ಸರಳ ರೇಖೆ ದೊರೆತ್ರೆ ನಮ್ಗೆ ಅದನ್ನ ನಾವೇನಂತ ಕರಿತೀವಿ, ಸರಳ ರೇಖಾ ಬಿಂಬಕ ಅಂತ ಕರಿತೀವಿ. ಸರಿನಾ? ಈಗ ಸರಳ ರೇಖಾ ಬಿಂಬಕದ ಸಾರ್ವತ್ರಿಕ ಸಮೀಕರಣ ಯಾವ ರೀತಿ ಇರುತ್ತೆ ಅಂದ್ರೆ, ಕ್ಯೂ ಇಸ್ ಈಕ್ವಲ್ ಟು ಎ ಪ್ಲಸ್ ಬಿ ಪಿ. ಇಲ್ಲಿ ಕ್ಯೂ ಅಂದ್ರೆ ಪ್ರಮಾಣ, ಅಂದ್ರೆ ಪೂರೈಕೆಯ ಪ್ರಮಾಣ. ಎ ಅಂದ್ರೆ ಸ್ಥಿರಾಂಕ, ಬಿ ಅಂದ್ರೆ ಗುಣಾಂಕ, ಪಿ ಅಂದ್ರೆ ಬೆಲೆಯನ್ನ ಪ್ರತಿನಿಧಿಸುತ್ತೆ. ಈ ಸರಳ ರೇಖಾ ಬಿಂಬಕದ ಸಾರ್ವತ್ರಿಕ ಸಮೀಕರಣವನ್ನ ಬಳಸ್ಕೊಂಡು ನಾವು ಏಕಕಾಲಿಕ ಸಮೀಕರಣದ ಮೂಲಕ ಪೂರೈಕೆ ಬಿಂಬಕವನ್ನ ರಚಿಸೋಣ. ನಮ್ಗೆ ಲಭ್ಯವಿರುವಂತಹ ಮಾಹಿತಿ, ಪ್ರತಿ ಕೆಜಿ ಟೊಮೆಟೋಗೆ 3 ರೂಪಾಯಿಗಳಾಗಿರುವಾಗ 12 ಕೆಜಿಗಳಷ್ಟು ಪೂರೈಕೆ ಇರುತ್ತದೆ. ಟೊಮೆಟೊ ಬೆಲೆಯು ಪ್ರತಿ ಕೆಜಿಗೆ 5 ರೂಪಾಯಿಗಳಿಗೆ ಹೆಚ್ಚಾದಾಗ ಪೂರೈಕೆಯು 15 ಕೆಜಿಗಳಿಗೆ ಹೆಚ್ಚಾಗುತ್ತದೆ.
ಈ ಮಾಹಿತಿಗೆ ಏಕಕಾಲಿಕ ಸಮೀಕರಣ ಬಿಡಿಸುವ ಕ್ರಮದ ಮೂಲಕ ಪೂರೈಕೆ ಬಿಂಬಕ ಮತ್ತು ಪೂರೈಕೆ ರೇಖೆಯನ್ನ ರಚಿಸಿ. ನಮ್ಗೆ ಲಭ್ಯವಿರುವಂತ ಮಾಹಿತಿ, ಟಮೋಟೋಗೆ ಪ್ರತಿ ಕೆಜಿ ಟಮೋಟೋಗೆ ಬೆಲೆ 3 ರೂಪಾಯಿ ಇದ್ದಂತ ಸಂದರ್ಭದಲ್ಲಿ 12 ಘಟಕಗಳು 12 ಕೆಜಿಗಳು ಪೂರೈಕೆ ಇರುತ್ತೆ. ಅದನ್ನ ನಾವು ಹಳೆಯ ಬೆಲೆ ಮತ್ತು ಹಳೆಯ ಪೂರೈಕೆ ಪ್ರಮಾಣ ಅಂತ ಗಣನೆಗೆ ತೆಗೆದುಕೊಳ್ತೀವಿ. ನೆಕ್ಸ್ಟ್, ಟೊಮೊಟೊ ಬೆಲೆಯು ಪ್ರತಿ ಕೆಜಿಗೆ 5 ರೂಪಾಯಿಗಳಿಗೆ ಹೆಚ್ಚಿದಾಗ ಅಂದ್ರೆ ಇದನ್ನ ಬದಲಾದ ಬೆಲೆ ಅಂತ ತಗೊಂತೀವಿ. ಈ ಬದಲಾದ ಬೆಲೆಯಲ್ಲಿ ಎಷ್ಟು ಪೂರೈಕೆ ಪ್ರಮಾಣ ಇರುತ್ತೆ ಅಂದ್ರೆ 15 ಕೆಜಿಗಳಿರುತ್ತೆ. ಇದನ್ನ ನಿಮ್ಗೆ ಸಂಕ್ಷಿಪ್ತವಾಗಿ ತಿಳಿಸೋದಕ್ಕೆ ನಾನು ಇದನ್ನ ಒಂದು ಪಟ್ಟಿ ಮಾಡಿದೀನಿ. ಬೆಲೆ 3 ಇದ್ದಂತ ಸಂದರ್ಭದಲ್ಲಿ ಪೂರೈಕೆ ಪ್ರಮಾಣ 12 ಕೆಜಿ ಇದೆ, ಬೆಲೆ 5 ಇದ್ದಂತ ಸಂದರ್ಭದಲ್ಲಿ ಪೂರೈಕೆ ಪ್ರಮಾಣ 15 ಕೆಜಿ ಇದೆ. ಇದನ್ನ ಇನ್ನೂ ಮುಂದುವರೆದು ಇನ್ನೂ ಸರಳೀಕರಿಸ್ತಾ ಇದ್ದೀನಿ. ಹಳೆಯ ಬೆಲೆ 3 ರೂಪಾಯಿ ಇದ್ದಂತ ಸಂದರ್ಭದಲ್ಲಿ ಹಳೆಯ ಪೂರೈಕೆ 12 ಕೆಜಿ ಇದೆ, ಬದಲಾದ ಬೆಲೆ 5 ರೂಪಾಯಿ ಇದ್ದಂತ ಸಂದರ್ಭದಲ್ಲಿ ಬದಲಾದ ಪೂರೈಕೆ 15 ಕೆಜಿಗಳಿದೆ. ಈ ಮಾಹಿತಿಯನ್ನ ಬಳಸ್ಕೊಂಡು ನಾವು ಇವಾಗ ಬಿಂಬಕವನ್ನ ರಚಿಸೋಣ. ಇಲ್ಲಿ ಏಕಕಾಲಿಕ ಸಮೀಕರಣವನ್ನ ಬಳಸ್ಕೊಂಡು ಬಿಂಬಕವನ್ನ ರಚಿಸಬೇಕಾದಂತ ಸಂದರ್ಭದಲ್ಲಿ ಮುಖ್ಯವಾಗಿ 5 ಹಂತಗಳು ಬರುತ್ತೆ. ಆ 5 ಹಂತಗಳಲ್ಲಿ ಮೊದಲನೇ ಹಂತ ಸರಳ ರೇಖಾ ಬಿಂಬಕದ ಸಾರ್ವತ್ರಿಕ ರೂಪಕ್ಕೆ ಹಳೆಯ ಬೆಲೆ ಮತ್ತು ಹಳೆಯ ಪೂರೈಕೆ ಪ್ರಮಾಣವನ್ನ ವರ್ಗಾಯಿಸಬೇಕಾಗತ್ತೆ. ಸಾರ್ವತ್ರಿಕ ರೂಪ ಈ ರೀತಿ ಇದೆ, Q = A + BP. ಇಲ್ಲಿ ಕ್ಯೂ ಅಂದ್ರೆ ಪೂರೈಕೆ ಪ್ರಮಾಣ, ಎ ಅಂದ್ರೆ ಸ್ಥಿರಾಂಕ, ಬಿ ಅಂದ್ರೆ ಗುಣಾಂಕ, ಪಿ ಅಂದ್ರೆ ಬೆಲೆ ಆಗಿರುತ್ತೆ. ನಮ್ಗೆ ಇರುವಂತಹ ಮಾಹಿತಿ, ಹಳೆಯ ಬೆಲೆ 3 ರೂಪಾಯಿ, ಹಳೆಯ ಪೂರೈಕೆ ಪ್ರಮಾಣ 12 ಕೆಜಿಗಳು. ಈಗ ಇದನ್ನ ಸಮೀಕರಣಕ್ಕೆ ವರ್ಗಾಯಿಸಿದಂತ ಸಂದರ್ಭದಲ್ಲಿ ಕ್ಯೂ ಎಷ್ಟಾಗುತ್ತೆ ಅಂದ್ರೆ ಹಳೆಯ ಪೂರೈಕೆ ಪ್ರಮಾಣ 12 = A + B. ಪಿ ಅಂದ್ರೆ ಬೆಲೆ, ಹಳೆಯ ಬೆಲೆ 3 ರೂಪಾಯಿಗಳು. ಇದನ್ನ ನಾವು ಸರಳೀಕರಿಸಿದಂತ ಸಂದರ್ಭದಲ್ಲಿ, ಸಂಕ್ಷಿಪ್ತಗೊಳಿಸಿದಂತ ಸಂದರ್ಭದಲ್ಲಿ 12 = A + 3B. ಈ 3B B × 3 3B ಆಗುತ್ತೆ. ಇದನ್ನ ನಾನು ಸಮೀಕರಣ 1 ಅಂತ ಗಣನೆಗೆ ತೆಗೆದುಕೊಳ್ತಾ ಇದ್ದೀನಿ. ನೆಕ್ಸ್ಟ್, 2ನೇ ಹಂತದಲ್ಲಿ ಸರಳ ರೇಖಾ ಬಿಂಬಕದ ಸಾರ್ವತ್ರಿಕ ರೂಪಕ್ಕೆ ಬದಲಾದ ಬೆಲೆ ಮತ್ತು ಬದಲಾದ ಪ್ರಮಾಣವನ್ನ ವರ್ಗಾಯಿಸಬೇಕಾಗತ್ತೆ. ಸಾರ್ವತ್ರಿಕ ರೂಪ Q = A + BP ಇದೆ. ಇಲ್ಲಿ ಬದಲಾದ ಬೆಲೆ 5 ರೂಪಾಯಿ ಇದೆ, ಬದಲಾದ ಪೂರೈಕೆ 15 ಇದೆ. ಇದನ್ನ ವರ್ಗಾಯಿಸಿದಂತ ಸಂದರ್ಭದಲ್ಲಿ 15 = A + B, P ಅಂದ್ರೆ 5 ಬದಲಾದ ಬೆಲೆ. ಈಗ ಇದನ್ನ ಸಂಕ್ಷಿಪ್ತಗೊಳಿಸಿದಾಗ 15 = A + 5B, ಈ 5B B × 5 5B ಆಗುತ್ತೆ. ಇದನ್ನ ನಾನು ಸಮೀಕರಣ 2 ಅಂತ ಗಣನೆಗೆ ತೆಗೆದುಕೊಳ್ತಾ ಇದ್ದೀನಿ. ಈಗ ಅಂತ 3ರಲ್ಲಿ ಗುಣಾಂಕದ ಮೌಲ್ಯ ಅಂದ್ರೆ ಬಿನ ಮೌಲ್ಯವನ್ನ ಕಂಡುಹಿಡಿಯಲು ಸಮೀಕರಣ 1ರಿಂದ ಸಮೀಕರಣ 2 ಕಳೆಯಬೇಕಾಗುತ್ತೆ. ಈಗ ನಮ್ಗೆ ಲಭ್ಯವಿರುವಂತ ಮೊದಲನೇ ಸಮೀಕರಣ ಯಾವುದಂದ್ರೆ ಹಳೆಯ ಬೆಲೆ ಮತ್ತು ಹಳೆಯ ಪೂರೈಕೆಯಿಂದ ದೊರೆತಂತಹ ಸಮೀಕರಣ. ಅದು ಈ ರೀತಿ ಇದೆ, 12 = A + 3B. ನೆಕ್ಸ್ಟ್, 2ನೇ ಸಮೀಕರಣ ಬದಲಾದ ಬೆಲೆ ಮತ್ತು ಬದಲಾದ ಪೂರೈಕೆ ಪ್ರಮಾಣದಿಂದ ದೊರೆತಂತಹ ಸಮೀಕರಣ. ಅದು 15 = A + 5B. ಇದು 2ನೇ ಸಮೀಕರಣ. ಇಲ್ಲಿ ನಾವು ಮೊದಲ ಸಮೀಕರಣದಿಂದ 2ನೇ ಸಮೀಕರಣವನ್ನ ಕಳಿಬೇಕಾಗತ್ತೆ. ಮೊದಲ ಸಮೀಕರಣದಿಂದ 2ನೇ ಸಮೀಕರಣವನ್ನ ಕಳಿಬೇಕಾದ್ರೆ 2ನೇ ಸಮೀಕರಣದ ಚಿಹ್ನೆಗಳು ಬದಲಾಗುತ್ತೆ. ಅಂದ್ರೆ ಪ್ಲಸ್ ಇದ್ದಂತ ಸಂದರ್ಭದಲ್ಲಿ ಮೈನಸ್ ಆಗುತ್ತೆ, ಮೈನಸ್ ಇದ್ದಂತ ಸಂದರ್ಭದಲ್ಲಿ ಪ್ಲಸ್ ಆಗುತ್ತೆ. ಬಟ್ 2ನೇ ಸಮೀಕರಣದಲ್ಲಿ ಎಲ್ಲಾ ಚಿಹ್ನೆಗಳು ಪ್ಲಸ್ ಇರೋದ್ರಿಂದ ಅದು ಮೈನಸ್ ಆಗಿ ಬದಲಾಗುತ್ತೆ. ಈಗ ಮೊದಲ ಸಮೀಕರಣದಲ್ಲಿ ಪ್ಲಸ್ ಎ ಇದೆ, 2ನೇ ಸಮೀಕರಣದಲ್ಲಿ ಮೈನಸ್ ಎ ಇದೆ, ಹಂಗಾಗಿ ಅದು ಕ್ಯಾನ್ಸಲ್ ಆಗುತ್ತೆ. ಮುಂದುವರೆದು 12ರಲ್ಲಿ -15 ಕಳೆದ್ರೆ -3 = +3B, ಅಲ್ಲಿ -5B ಅನ್ನ ಕಳೆದ್ರೆ -2B ದೊರೆಯುತ್ತೆ. ಈಗ ಗುಣಾಂಕವನ್ನ ಈಕ್ವಲ್ ಇಂದ ಹೊರಗಡೆ ತಂದಂತ ಸಂದರ್ಭದಲ್ಲಿ ಅದು ಡಿವೈಡೆಡ್ ಬೈ ಆಗಿ ತನ್ನ ಚಿಹ್ನೆ ಏನಿರುತ್ತೆ ಅದರ ಜೊತೆನೆ ಡಿವೈಡೆಡ್ ಬೈ ಆಗುತ್ತೆ.
ಆಗ ಮೂರು ಮೈನಸ್ ಮೂರು ಡಿವೈಡೆಡ್ ಬೈ ಮೈನಸ್ ಎರಡು ಇಸ್ ಈಕ್ವಲ್ ಟು ಬಿ ಆಗುತ್ತೆ. ಇದನ್ನ ಸಂಕ್ಷಿಪ್ತಗೊಳಿಸಿದ್ರೆ ಬಿ ಇಸ್ ಈಕ್ವಲ್ ಟು 1.5 ಬರುತ್ತೆ. ಹೇಗೆ ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಮೂರು ಡಿವೈಡೆಡ್ ಬೈ ಎರಡು ಅಂದ್ರೆ 1.5 ಆಗುತ್ತೆ. ಈಗ ನಮ್ಗೆ ಬಿ ನ ಮೌಲ್ಯ ದೊರೆಯಿತು, ಅದು 1.5. ಈಗ ಬಿ ಮೌಲ್ಯ ದೊರೆತಿದೆ, ಎ ಮೌಲ್ಯವನ್ನ ಕಂಡುಹಿಡಿಯೋದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಬಿ ನ ಮೌಲ್ಯವನ್ನ ಸಮೀಕರಣ ಒಂದು ಅಥವಾ ಸಮೀಕರಣ ಎರಡಕ್ಕೆ ವರ್ಗಾಯಿಸ್ಬೇಕಾಗತ್ತೆ. ಸಮೀಕರಣ ಒಂದಕ್ಕೆ ಹಾಕಿದ್ರು ಸಹ ಒಂದೇ ಮೌಲ್ಯ ಬರುತ್ತೆ, ಸಮೀಕರಣ ಎರಡಕ್ಕೆ ಹಾಕಿದ್ರು ಸಹ ಒಂದೇ ಮೌಲ್ಯ ಬರುತ್ತೆ. ನಾವು ಮಾಡಿರೋದು ಸರಿ ಇದೆಯೋ ಅಥವಾ ಇಲ್ಲೋ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ಎರಡರಲ್ಲೂ ಸಹ ಎರಡು ಸಮೀಕರಣಕ್ಕೆ ಹಾಕ್ದಾಗ ಏನ ಮೌಲ್ಯ ಸರಿ ಬಂದ್ರೆ ಅದು ನಾವು ಮಾಡಿರುವಂತದ್ದು ಈ ಹಂತದವರೆಗೆ ಸರಿ ಇದೆ ಅಂತ, ಇಲ್ಲ ಅಂದ್ರೆ ತಪ್ಪಾಗಿದೆ ಅಂತ. ಈಗ ಅದನ್ನ ಮಾಡುವ ಮೊದಲನೇ ಸಮೀಕರಣ, ಹಳೆಯ ಬೆಲೆ ಮತ್ತು ಹಳೆಯ ಪೂರೈಕೆ ಪ್ರಮಾಣ ಯಾವುದು ಅಂದ್ರೆ 12 = a + 3b ಸಮೀಕರಣ. ಇವಾಗ ಇದಕ್ಕೆ ಬಿ ನ ಮೌಲ್ಯ 1.5 ವರ್ಗಾಯಿಸ್ತಿದ್ದಂತ ಸಂದರ್ಭದಲ್ಲಿ 12 = a + 3 ಬಿ ಅಂದ್ರೆ 1.5. ಈಗ ಇದನ್ನ ಸಂಕ್ಷಿಪ್ತಗೊಳಿಸಿದ್ರೆ 12 = a + 4.5 ಅಂದ್ರೆ 3 × 1.5 ಅಂದ್ರೆ 4.5 ಆಗುತ್ತೆ. ಈ ಹಂತದಲ್ಲಿ ಸಂಕ್ಷಿಪ್ತಗೊಳಿಸ್ಬೇಕಾದ್ರೆ ಈ ಸ್ಥಿರಾಂಕವನ್ನ ನಾನು ಈಕ್ವಲ್ ಇಂದ ಎಡಭಾಗಕ್ಕೆ ತಂದಂತ ಸಂದರ್ಭದಲ್ಲಿ ಅದು ತನ್ನ ಚಿಹ್ನೆಯನ್ನ ಬದಲಾಯಿಸಿಕೊಳ್ಳುತ್ತೆ. ಅಂದ್ರೆ ಪ್ಲಸ್ ಇದ್ರೆ ಮೈನಸ್ ಆಗುತ್ತೆ, ಮೈನಸ್ ಇದ್ರೆ ಪ್ಲಸ್ ಆಗುತ್ತೆ. ಇಲ್ಲಿ ಪ್ಲಸ್ 4.5 ಇರೋದ್ರಿಂದ ಈಕ್ವಲ್ ಇಂದ ಎಡಭಾಗಕ್ಕೆ ತರ್ತಾ ಇದ್ದೀನಿ, ಆಗ ಅದೇನಾಗ್ತಾ ಇದೆ ಅಂದ್ರೆ ಮೈನಸ್ ಆಗ್ತಾ ಇದೆ, ಆಗ ಅದು -4.5 ಆಗಿದೆ. ಇಲ್ಲಿ ವೀಕ್ಷಕರೇ ಗಮನಿಸಿ, ನಾವು ಈಕ್ವಲ್ ಇಂದ ಎಡಭಾಗ ಅಥವಾ ಬಲಭಾಗಕ್ಕೆ ತರಬೇಕಾದ್ರೆ ಯಾವುದನ್ನ ಸ್ಥಿರಾಂಕವನ್ನ ಎಡಭಾಗ ಅಥವಾ ಬಲಭಾಗಕ್ಕೆ ತರಬೇಕಾದಂತ ಸಂದರ್ಭದಲ್ಲಿ ಅದು ತನ್ನ ಚಿಹ್ನೆಯನ್ನ ಬದಲಾಯಿಸ್ಕೊಳ್ಳುತ್ತೆ. ಪ್ಲಸ್ ಇದ್ರೆ ಮೈನಸ್ ಆಗುತ್ತೆ, ಮೈನಸ್ ಇದ್ರೆ ಪ್ಲಸ್ ಆಗ್ತಿದೆ. ಇಲ್ಲಿ ನಾನು ಪ್ಲಸ್ ಇರುವ ಮೌಲ್ಯವನ್ನ ಈಕ್ವಲ್ ಇಂದ ಎಡಭಾಗಕ್ಕೆ ತರ್ತಾ ಇರೋದ್ರಿಂದ ಅದು ಮೈನಸ್ ಆಗ್ತಾ ಇದೆ, -4.5 ಆಗ್ತಾ ಇದೆ. ಈಗ 12 -4.5 ಕಳೆದಂತ ಸಂದರ್ಭದಲ್ಲಿ ಎ ನ ಮೌಲ್ಯ 7.5 ಬರ್ತಾ ಇದೆ. ಈಗ ಹಳೆಯ ಬೆಲೆ ಮತ್ತು ಹಳೆಯ ಪ್ರಮಾಣಕ್ಕೆ ಆಗ್ತಂತ ಸಂದರ್ಭದಲ್ಲಿ 7.5 ಬಂದಿದೆ. ಬದಲಾದ ಬೆಲೆ ಮತ್ತು ಬದಲಾದ ಪ್ರಮಾಣಕ್ಕೆ ಆಗ್ತಾಗ್ಲೂ ಸಹ ಅದು 7.5 ಬರುತ್ತೆ. ಅದನ್ನ ಒಂದ್ಸರಿ ಕ್ರಾಸ್ ಚೆಕ್ ಮಾಡೋಣ. ಬದಲಾದ ಬೆಲೆ ಮತ್ತು ಬದಲಾದ ಪ್ರಮಾಣದ ಸಮೀಕರಣ ಎರಡನೇ ಸಮೀಕರಣ ಯಾವುದು ಅಂದ್ರೆ 15 = a + 5b. ಇಲ್ಲಿ ಬಿ ನ ಮೌಲ್ಯವನ್ನ ವರ್ಗಾಯಿಸ್ತಾ ಇದ್ದೀನಿ. 15 = a + 5b ಅಂದ್ರೆ 1.5. ಈಗ 15 = a + 7.5 ಆಗುತ್ತೆ, ಅಂದ್ರೆ 5 × 1.5 = 7.5 ಆಗುತ್ತೆ. ಈಗ ಇದನ್ನ ಸಂಕ್ಷಿಪ್ತಗೊಳಿಸ್ಬೇಕಾದ್ರೆ ಈ 7.5 ಈಕ್ವಲ್ ಇಂದ ಎಡಭಾಗಕ್ಕೆ ತರಬೇಕಾಗತ್ತೆ, ಆಗ ಅದು ತನ್ನ ಚಿಹ್ನೆಯನ್ನ ಬದಲಾಯಿಸ್ಕೊಳ್ಳುತ್ತೆ. ಈ ಮುಂದಿನಂತೆ ಇರುತ್ತೆ, ಅದು 15 - 7.5 = a. 15 - 7.5 ಅಂದ್ರೆ ಎ ನ ಮೌಲ್ಯ 7.5. ಇಲ್ಲಿ ಹಳೆಯ ಬೆಲೆ ಹಳೆಯ ಪ್ರಮಾಣಕ್ಕೆ ಆಗ್ತಾಗ್ಲೂ ಸಹ ಎ ನ ಮೌಲ್ಯ 7.5 ಬಂದಿದೆ. ಬದಲಾದ ಬೆಲೆ ಮತ್ತು ಬದಲಾದ ಪ್ರಮಾಣಕ್ಕೆ ಬಿ ಮೌಲ್ಯವನ್ನು ಹಾಕಿದ ಸಂದರ್ಭದಲ್ಲೂ ಸಹ ಎ ನ ಮೌಲ್ಯ 7.5 ಬಂದಿದೆ. ಹಾಗಾಗಿ ಇದು ಸರಿ ಇದೆ ಅಂತ ನಾವು ಅರ್ಥ ಮಾಡ್ಕೋಬಹುದು. ಈ ಎ ಮತ್ತು ಬಿ ನ ಮೌಲ್ಯವನ್ನು ಬಳಸ್ಕೊಂಡು ನಾವು ಇವಾಗ ಪೂರೈಕೆ ಬಿಂಬಕವನ್ನ ರಚಿಸಬೇಕಾಗುತ್ತೆ, ಅದು 5ನೇ ಹಂತ. ಈಗ 5ನೇ ಹಂತದಲ್ಲಿ ಸರಳ ರೇಖಾ ಬಿಂಬಕದ ಸಾರ್ವತ್ರಿಕ ರೂಪಕ್ಕೆ ಸ್ಥಿರಾಂಕ ಎ ನ ಮೌಲ್ಯ ಗುಣಾಂಕ ಬಿ ನ ಮೌಲ್ಯವನ್ನ ವರ್ಗಾಯಿಸ್ಬೇಕಾಗುತ್ತೆ. ಸಾರ್ವತ್ರಿಕ ರೂಪ q = a + bp ಇದೆ. ಇದಕ್ಕೆ ನಾವು ಎ ನ ಮೌಲ್ಯ 7.5 ಬಿ ನ ಮೌಲ್ಯ 1.5 ವರ್ಗಾಯಿಸಿದಂತ ಸಂದರ್ಭದಲ್ಲಿ q = 7.5 + 1.5 × p ಆಗುತ್ತೆ. ಇದನ್ನ ಸಂಕ್ಷಿಪ್ತಗೊಳಿಸಿದಾಗ ನಮ್ಗೆ ಪೂರೈಕೆ ಬಿಂಬಕ ದೊರೆಯುತ್ತೆ, ಅದು q = 7.5 + 1.5 p. ಇಲ್ಲಿ 1.5 p ಹೆಂಗೆ ಬಂತು ಅಂದ್ರೆ 1.5 × p 1.5 p ಆಗುತ್ತೆ.
ಇದು ನಮ್ಗೆ ದೊರೆತ ಪೂರೈಕೆ ಬಿಂಬಕ. ಇಲ್ಲಿ ಈ ಬಿಂಬಕವನ್ನ ನಾನು ವಿವರಿಸೋದಕ್ಕೆ ಇಷ್ಟಪಡ್ತಿದ್ದೀನಿ. ಕ್ಯೂ ಅಂದ್ರೆ ಇಲ್ಲಿ ಪೂರೈಕೆ ಪ್ರಮಾಣ ಆಗಿದೆ, 7.5 ಅನ್ನೋದು ಸ್ಥಿರಾಂಕವಾಗಿದೆ, 1.5 ಅನ್ನೋದು ಗುಣಾಂಕವಾಗಿದೆ, ಪಿ ಅನ್ನೋದು ಬೆಲೆ ಆಗಿದೆ. ಇಲ್ಲಿ 7.5 ಏನನ್ನ ಪ್ರತಿನಿಧಿಸುತ್ತೆ, ಸ್ಥಿರಾಂಕ. ಬೆಲೆ 0 ಇದ್ರೂ ಸಹ ಪೂರೈಕೆ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಇರುತ್ತೆ ಅನ್ನೋದನ್ನ ತಿಳಿಸ್ತಾ ಇದೆ. ಟೊಮೊಟೊ ಬೆಲೆ 0 ಇದ್ರೂ ಸಹ 7.5 kg ಏನಾಗುತ್ತೆ, ಪೂರೈಕೆ ಇರುತ್ತೆ ಅನ್ನೋದನ್ನ ಇದು ಸೂಚಿಸ್ತಾ ಇದೆ. ಇನ್ನ 1.5 ಗುಣಾಂಕ ಏನನ್ನ ಪ್ರತಿನಿಧಿಸ್ತಾ ಇದೆ ಅಂದ್ರೆ ಬೆಲೆ ಎಷ್ಟು ಹೆಚ್ಚಾಗುತ್ತೆ ಅಥವಾ ಬೆಲೆ ಎಷ್ಟು ಬದಲಾಗುತ್ತೋ ಅದರ 1.5 ರಷ್ಟು ಅದು ಬದಲಾಗುತ್ತೆ, ಪೂರೈಕೆ ಬದಲಾಗುತ್ತೆ. ಅದು ಅಂದ್ರೆ ಪೂರೈಕೆ ಬದಲಾಗುತ್ತೆ ಅಂತ ಅಂದ್ರೆ ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳ್ತಿದ್ದೀನಿ. 1 ರೂಪಾಯಿ ಬೆಲೆ ಹೆಚ್ಚಾದ್ರೆ 1.5 kg ಅಷ್ಟು ಪೂರೈಕೆ ಬದಲಾಗುತ್ತೆ, ಹೆಚ್ಚಾಗುತ್ತೆ. 2 ರೂಪಾಯಿ ಬೆಲೆ ಹೆಚ್ಚಾದ್ರೆ 3 kg ಅಷ್ಟು ಪೂರೈಕೆ ಹೆಚ್ಚಾಗುತ್ತೆ ಅನ್ನೋದು ಈ 1.5 ಪ್ರತಿನಿಧಿಸ್ತಾ ಇದೆ. ಇದು ಗುಣಾಂಕವಾಗಿರುತ್ತೆ. ಈ ಮಾಹಿತಿಯನ್ನ ಬಳಸ್ಕೊಂಡು ಅಂದ್ರೆ ಈ ಬಿಂಬಕವನ್ನು ಬಳಸ್ಕೊಂಡು ನಾವು ಇವಾಗ ಪೂರೈಕೆ ಅನುಸೂಚಿಯನ್ನ ರಚಿಸೋದ್ರ ಮೂಲಕ ಪೂರೈಕೆ ರೇಖೆಯನ್ನ ರಚಿಸೋಣ. ಪೂರೈಕೆ ಅನುಸೂಚಿ ರಚಿಸೋದಕ್ಕೆ ಬಿಂಬಕನಂತ ಇರುವಂತದ್ದು ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಪಿ. ಈ ಬಿಂಬಕದಲ್ಲಿ ಬೆಲೆ 1 ಅಂತ ಗಣನೆಗೆ ತೆಗೆದುಕೊಂಡಾಗ ಈಗ ಪೂರೈಕೆ ಪ್ರಮಾಣ ಎಷ್ಟಿರುತ್ತೆ ಅಂತ ನೋಡೋಣ. ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಪಿ. ಇಲ್ಲಿ ಪಿ ನ ಬೆಲೆಯನ್ನ ವರ್ಗಾಯಿಸ್ತಾ ಇದ್ದೀನಿ 1. ಆಗ ಬಿಂಬಕ ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಇಂಟು 1. ಇದು ಪಿ ಅನ್ನ ರೀಪ್ಲೇಸ್ ಮಾಡಿರೋದು, ಬೆಲೆಯನ್ನ ರೀಪ್ಲೇಸ್ ಮಾಡಿರುವಂತದ್ದು. 1.5 ಇಂಟು 1.5 ಆಗುತ್ತೆ. ಆಗ ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಆಗುತ್ತೆ. ಅದನ್ನ ಕೂಡಿದಂತ ಸಂದರ್ಭದಲ್ಲಿ ಕ್ಯೂ ಎಷ್ಟು ದೊರೆಯುತ್ತೆ ಅಂದ್ರೆ 9 ದೊರೆಯುತ್ತೆ. ಅಂದ್ರೆ ಈ ಬಿಂಬಕದ ಪ್ರಕಾರ ಅಂದ್ರೆ ಟೊಮೊಟೊ ಬೆಲೆ 1 ರೂಪಾಯಿ ಇದ್ದಂತ ಸಂದರ್ಭದಲ್ಲಿ ಎಷ್ಟು ಕೆಜಿ ಪೂರೈಕೆ ಇರುತ್ತೆ ಅಂದ್ರೆ 9 kg ಪೂರೈಕೆ ಇರುತ್ತೆ. ಮುಂದುವರೆದು ಬೆಲೆ 2 ಅಂತ ಗಣನೆಗೆ ತೆಗೆದುಕೊಂಡಾಗ ಬಿಂಬಕ ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಪಿ. ಬಿಂಬಕದಲ್ಲಿ ಪೂರೈಕೆ ಪ್ರಮಾಣ ಎಷ್ಟಿರುತ್ತೆ ಅನ್ನೋದನ್ನ ನೋಡೋಣ. ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಇಂಟು ಪಿ. ಇಲ್ಲಿ 2 ಅಂದ್ರೆ ಪಿ ಅಂದ್ರೆ 2 ಅಂತ ಗಣನೆಗೆ ತೆಗೆದುಕೊಂಡಿದ್ದೀವಿ. ಹಂಗಾಗಿ ಪಿ ನ ಪ್ಲೇಸ್ ನಲ್ಲಿ 2 ರೀಪ್ಲೇಸ್ ಮಾಡಿದೀನಿ. 1.5 ಇಂಟು 2 ಅಂದ್ರೆ 3 ಆಗುತ್ತೆ. ಆಗ ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 3 ಅಂದ್ರೆ ಅದನ್ನ ಕೂಡಿದಂತ ಸಂದರ್ಭದಲ್ಲಿ 10.5 ಬರುತ್ತೆ. ಹಂಗಾಗಿ ಈ ಬಿಂಬಕದ ಪ್ರಕಾರ ಟೊಮೊಟೊ ಬೆಲೆ 2 ರೂಪಾಯಿ ಇದ್ದಂತ ಸಂದರ್ಭದಲ್ಲಿ 10.5 kg ಅಷ್ಟು ಪೂರೈಕೆ ಇರುತ್ತೆ ಅಂತ. ನೆಕ್ಸ್ಟ್ ಮುಂದುವರೆದು ಬೆಲೆ 3 ಅಂತ ಗಣನೆಗೆ ತೆಗೆದುಕೊಂಡಂತ ಸಂದರ್ಭದಲ್ಲಿ ಬಿಂಬಕ ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಪಿ. ಇಲ್ಲಿ ಪೂರೈಕೆ ಪ್ರಮಾಣ ಎಷ್ಟಿರುತ್ತೆ ನೋಡೋಣ. ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಇಂಟು 3 ಅಂದ್ರೆ 3 ಅಂದ್ರೆ ಬೆಲೆ 3 ಅಂತ ಗಣನೆಗೆ ತೆಗೆದುಕೊಂಡಿದ್ದೀವಿ. 1.5 ಇಂಟು 3 ಅಂದ್ರೆ 4.5 ಆಗುತ್ತೆ. ಆಗ ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 4.5. 7.5 ಪ್ಲಸ್ 4.5 ಅಂದ್ರೆ 12 ಆಗುತ್ತೆ. ಈ ಬಿಂಬಕದ ಪ್ರಕಾರ ಬೆಲೆ 3 ರೂಪಾಯಿ ಇದ್ದಾಗ ಎಷ್ಟು ಪೂರೈಕೆ ಇರುತ್ತೆ, 12 kg ಅಷ್ಟು ಪೂರೈಕೆ ಇರುತ್ತೆ ಟೊಮೊಟೊದು. ನೆಕ್ಸ್ಟ್ 4 ರೂಪಾಯಿ ಬೆಲೆ ಅಂತ ಗಣನೆಗೆ ತೆಗೆದುಕೊಂಡಾಗ ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಪಿ. ಬಿಂಬಕದಲ್ಲಿ ಪೂರೈಕೆ ಪ್ರಮಾಣ ಎಷ್ಟು ಇರುತ್ತೆ ಅನ್ನೋದನ್ನ ನೋಡೋಣ. ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಇಂಟು 4 ಅಂದ್ರೆ ಪಿ ಅಂದ್ರೆ ಬೆಲೆ 4 ಅಂತ ಗಣನೆಗೆ ತೆಗೆದುಕೊಂಡಿದ್ದೀವಿ. ಆಗ ಅದನ್ನ ಸಂಕ್ಷಿಪ್ತಗೊಳಿಸಿದ್ರೆ ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 6 ಅಂದ್ರೆ 1.5 ಇಂಟು 4 6 ಆಗುತ್ತೆ. ಇದನ್ನ ಸಂಕ್ಷಿಪ್ತಗೊಳಿಸಿದ್ರೆ ಕ್ಯೂ ಇಸ್ ಈಕ್ವಲ್ ಟು 13.5. 7.5 ಪ್ಲಸ್ 6 13.5 ಆಗುತ್ತೆ. ಅಂದ್ರೆ ಈ ಬಿಂಬಕದ ಪ್ರಕಾರ
ನಾಲ್ಕು ರೂಪಾಯಿ ಇದ್ದಂತ ಸಂದರ್ಭದಲ್ಲಿ 13.5 ಕೆಜಿ ಅಷ್ಟು ಟೊಮೆಟೊ ಪೂರೈಕೆ ಇರುತ್ತೆ ಅಂತ. ಮುಂದುವರೆದು ಬೆಲೆ 5 ಅಂತ ಗಣನೆಗೆ ತೆಗೆದುಕೊಂಡಾಗ ಬಿಂಬಕ ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಪಿ. ಇಲ್ಲಿ ಪಿ ಅಂದ್ರೆ 5, ಹಾಗಾಗಿ ಪಿ ನ ಜಾಗಕ್ಕೆ 5 ರಿಪ್ಲೇಸ್ ಮಾಡಿದೀನಿ. ಆಗ ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಇಂಟು 5. 1.5 ಇಂಟು 5 ಅಂದ್ರೆ 7.5 ಆಗುತ್ತೆ. ಆಗ ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 7.5 ಎಷ್ಟಾಗುತ್ತೆ, ಕ್ಯೂ 15 ಆಗುತ್ತೆ. ಹಾಗಾದ್ರೆ ಈ ಬಿಂಬಕದ ಪ್ರಕಾರ ಬೆಲೆ 5 ಇದ್ದಂತ ಸಂದರ್ಭದಲ್ಲಿ ಟೊಮೆಟೊದ ಪೂರೈಕೆ 15 ಕೆಜಿ ಇರುತ್ತೆ ಅಂತ. ಮುಂದುವರೆದು ಬೆಲೆ 6 ಅಂತ ಗಣನೆಗೆ ತೆಗೆದುಕೊಂಡಂತ ಸಂದರ್ಭದಲ್ಲಿ ಬಿಂಬಕ ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಪಿ. ಬಿಂಬಕದಲ್ಲಿ ಪೂರೈಕೆ ಪ್ರಮಾಣ ಎಷ್ಟು ಇರುತ್ತೆ ಅನ್ನೋದನ್ನ ನೋಡೋಣ. ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಪಿ ಅಂದ್ರೆ 6, ಹಾಗಾಗಿ 1.5 ಇಂಟು 6 ಆಗುತ್ತೆ. ಈಗ ಇದನ್ನ ಸಂಕ್ಷಿಪ್ತಗೊಳಿಸಿದಾಗ ಕ್ಯೂ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಇಂಟು 6 ಅಂದ್ರೆ 9 ಆಗುತ್ತೆ. ನೆಕ್ಸ್ಟ್ 7.5 ಪ್ಲಸ್ 9 ಮಾಡಿದಂತ ಸಂದರ್ಭದಲ್ಲಿ ಕ್ವಾಂಟಿಟಿ ಆಫ್ ಸಪ್ಲೈ ಕ್ಯೂ ಇಸ್ ಈಕ್ವಲ್ ಟು 16.5 ಕೆಜಿಗಳಾಗುತ್ತೆ. ಅಂದ್ರೆ ಈ ಬಿಂಬಕದಲ್ಲಿ ಬೆಲೆ 6 ಇದ್ದಂತ ಸಂದರ್ಭದಲ್ಲಿ ಟೊಮೆಟೊದ ಪೂರೈಕೆ 16.5 ಕೆಜಿಗಳು ಇರುತ್ತೆ. ಈ ಮಾಹಿತಿಯನ್ನ ಬಳಸ್ಕೊಂಡು ನಾವು ಇವಾಗ ಬೇಡಿಕೆ ಸಾರಿ ಪೂರೈಕೆ ಅನುಸೂಚಿ ಮತ್ತು ಪೂರೈಕೆ ರೇಖೆಯನ್ನ ರಚಿಸೋಣ. ಈಗ ಪೂರೈಕೆ ಅನುಸೂಚಿ ಈ ರೀತಿ ಇದೆ. ಬೆಲೆ 1 ಇದ್ದಂತ ಸಂದರ್ಭದಲ್ಲಿ ಪೂರೈಕೆ 9 ಕೆಜಿಗಳಿರುತ್ತೆ. ಬೆಲೆ 2 ರೂಪಾಯಿ ಇದ್ದಂತ ಸಂದರ್ಭದಲ್ಲಿ ಪೂರೈಕೆ 10.5 ಕೆಜಿ ಇರುತ್ತೆ. ಬೆಲೆ 3 ಇದ್ದಂತ ಸಂದರ್ಭದಲ್ಲಿ 12 ಕೆಜಿ ಇರುತ್ತೆ. ಬೆಲೆ 4 ಇದ್ದಂತ ಸಂದರ್ಭದಲ್ಲಿ 13.5 ಕೆಜಿ ಇರುತ್ತೆ. ಬೆಲೆ 5 ಇದ್ದಂತ ಸಂದರ್ಭದಲ್ಲಿ ಪೂರೈಕೆ 15 ಕೆಜಿ ಇರುತ್ತೆ. ಬೆಲೆ 6 ಇದ್ದಂತ ಸಂದರ್ಭದಲ್ಲಿ 16.5 ಕೆಜಿ ಟೊಮೆಟೊದ ಪೂರೈಕೆ ಇರುತ್ತೆ. ಹಿಂದೆ ಇರುವಂತ ಮಾಹಿತಿ ಅಂದ್ರೆ ಗಮನಿಸಿ, 3 ರೂಪಾಯಿ ಇದ್ದಂತ ಸಂದರ್ಭದಲ್ಲಿ ಹಳೆಯ ಬೆಲೆ 3 ರೂಪಾಯಿ ಇದ್ದಂತ ಸಂದರ್ಭದಲ್ಲಿ ಹಳೆಯ ಪೂರೈಕೆ 12 ಇತ್ತು. ಬದಲಾದ ಬೆಲೆ 5 ಇದ್ದಂತ ಸಂದರ್ಭದಲ್ಲಿ ಬದಲಾದ ಪೂರೈಕೆ 15 ಇತ್ತು. ಅಂದ್ರೆ ನಾವು ಮಾಡಿರೋದು ಸರಿ ಇದೆಯಾ ಅನ್ನೋದಕ್ಕೆ ಮತ್ತೊಂದ್ಸತಿ ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಳ್ಳೋದಕ್ಕೆ ಇದೊಂದು ಹಂತ ಆಗಿರುತ್ತೆ. ಈ ಮಾಹಿತಿಯನ್ನ ಬಳಸ್ಕೊಂಡು ನಾವು ಇವಾಗ ಪೂರೈಕೆ ರೇಖೆಯನ್ನ ರಚಿಸೋಣ. ಇಲ್ಲಿ OS ಅಕ್ಷದಲ್ಲಿ ಪೂರೈಕೆಯನ್ನ, OY ಅಕ್ಷದಲ್ಲಿ ಬೆಲೆಯನ್ನ ಗಣನೆಗೆ ತೆಗೆದುಕೊಂಡಿದ್ದೀನಿ. ಈಗ ಬೆಲೆ 1 ಇದ್ದಂತ ಸಂದರ್ಭದಲ್ಲಿ ಪೂರೈಕೆ ಪ್ರಮಾಣ 9 ಇದೆ. ಬೆಲೆ 2 ಇದ್ದಂತ ಸಂದರ್ಭದಲ್ಲಿ ಪೂರೈಕೆ ಪ್ರಮಾಣ 10.5 ಇದೆ. ಬೆಲೆ 3 ಇದ್ದಂತ ಸಂದರ್ಭದಲ್ಲಿ ಪೂರೈಕೆ ಪ್ರಮಾಣ 12 ಇದೆ. ಬೆಲೆ 4 ಇದ್ದಂತ ಸಂದರ್ಭದಲ್ಲಿ ಪೂರೈಕೆ ಪ್ರಮಾಣ 13.5 ಇದೆ. ಬೆಲೆ 5 ಇದ್ದಂತ ಸಂದರ್ಭದಲ್ಲಿ ಪೂರೈಕೆ ಪ್ರಮಾಣ 15 ಇದೆ. ಬೆಲೆ 6 ಇದ್ದಂತ ಸಂದರ್ಭದಲ್ಲಿ ಪೂರೈಕೆ ಪ್ರಮಾಣ 16.5 ಕೆಜಿಗಳಿದೆ. ಈ ಬಿಂದುಗಳನ್ನ ಸೇರಿಸಿದಂತ ಸಂದರ್ಭದಲ್ಲಿ ನಮಗೆ SS ಪೂರೈಕೆ ರೇಖೆ ದೊರೆಯುತ್ತೆ. ಈ SS ಪೂರೈಕೆ ರೇಖೆ ಯಾವ ಬಿಂಬಕದಿಂದ ದೊರೆತಂತ ಪೂರೈಕೆ ರೇಖೆ ಅಂದ್ರೆ ಎಸ್ ಇಸ್ ಈಕ್ವಲ್ ಟು 7.5 ಪ್ಲಸ್ 1.5 ಪಿ. ಈ ಬಿಂಬಕದಿಂದ ಈ SS ರೇಖೆ ದೊರೆತಿದೆ, SS ಪೂರೈಕೆ ರೇಖೆ ದೊರೆತಿದೆ. ನಾನು ಈ ದಿನ ತಿಳಿಸ್ಬೇಕು ಅಂತ ಇಷ್ಟಪಟ್ಟಂತಹ ವಿಷಯ ಇಷ್ಟು. ಹಾಗಾಗಿ ಧನ್ಯವಾದಗಳು ವೀಕ್ಷಕರೇ, ನನ್ನ ಮುಂದಿನ ವಿಡಿಯೋಗಳಿಗಾಗಿ ನಿರೀಕ್ಷಿಸಿ.